ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ಸ್. ನಾವಿವತ್ತು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವ ಅಂಶಗಳನ್ನು ನೋಡ್ತಾ ಇದ್ದೀವಿ. ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವಂಥ ಅಂಶಗಳು, ಇದರಲ್ಲಿ ಪ್ರಮುಖವಾಗಿ ನಾವು ಆರ್ಥಿಕ ಅಂಶಗಳನ್ನು ನೋಡೋಣ. ಆರ್ಥಿಕ ಅಂಶಗಳು, ಎಕನಾಮಿಕ್ಸ್ ಫ್ಯಾಕ್ಟರ್ಸ್. ಆ್ಯಂಡ್ ಪಾಯಿಂಟ್ ನಂಬರ್ ಒನ್, ಆರ್ಥಿಕ ಅಂಶಗಳಲ್ಲಿ ಪಾಯಿಂಟ್ ನಂಬರ್ ಒನ್, ಮಿತಿ ಮೀರಿದ ಕೃಷಿ ಅವಲಂಬನೆ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವಂಥ ಅಂಶಗಳಲ್ಲಿ ಅದು ಆರ್ಥಿಕ ಅಂಶಗಳಲ್ಲಿ ನಂಬರ್ ಒನ್ ಬಂದು ಮಿತಿ ಮೀರಿದ ಕೃಷಿ ಅವಲಂಬನೆ. ಭಾರತದಲ್ಲಿ ಮಿತಿ ಮೀರಿರುವಂಥ ಕೃಷಿಯನ್ನ ಮೇಲೆ ಡಿಪೆಂಡ್ ಆಗಿ ಬದುಕ್ತಾ ಇರುವಂಥವ್ರ ಸಂಖ್ಯೆ ಏನಿದೆ ಜಾಸ್ತಿ ಇದೆ. ಸಿ 55% ಅಬೋ ಪೀಪಲ್ ಸುಡ್ ಬಿ ಡಿಪೆಂಡ್ಸ್ ಅಪಾನ್ ಅಗ್ರಿಕಲ್ಚರ್ ಸೆಕ್ಟರ್ಸ್. ಯಾವುದೋ 55% ಅಧಿಕ ಸಂಖ್ಯೆಯಲ್ಲಿ ಜನ ಇವತ್ತು ಏನಾಗಿರುವಂಥದ್ದು ಭಾರತೀಯ ಕೃಷಿ ಪದ್ಧತಿಯ ಮೇಲೆ ಅವಲಂಬನೆ ಆಗಿರುವಂಥದ್ದು ಒಂದು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವಂಥ ಆರ್ಥಿಕ ಅಂಶಗಳಲ್ಲಿ ಮೊದಲನೆಯದಾಗಿರ್ತದೆ. ಆ್ಯಂಡ್ ಪಾಯಿಂಟ್ ನಂಬರ್ 2, ಪುರಾತನ ಕೃಷಿ ಪದ್ಧತಿ ಅಂದರೆ ಟ್ರೆಡಿಷನಲ್ ಅಗ್ರಿಕಲ್ಚರ್ ಸಿಸ್ಟಮ್ ಅಥವಾ ಹಳೆಯ ಕೃಷಿ ಪದ್ಧತಿಯನ್ನು ನಾವು ಇವತ್ತಿಗೂ ಕೂಡ ಅಳವಡಿಸ್ಕೊಂಡಿರ್ಬೋದು. ನಮ್ಮ ಒಂದು ಹಿಂದುಳಿದಿರುವಿಕೆಗೆ ಅಥವಾ ಆರ್ಥಿಕ ಅಧಃಪತನಕ್ಕೆ ಒಂದು ಉದಾಹರಣೆ ಅಂತ ನಾವು ಹೇಳ್ಬೋದು. ಪುರಾತನವಾಗಿರುವಂಥ ಕೃಷಿ ಪದ್ಧತಿ ಅಂದರೆ ಸಲಕರಣೆ ವಿಧಾನಗಳಿದ್ದಿರ್ಬೋದು, ರಾಸಾಯನಿಕ ಗೊಬ್ಬರಗಳ ಬಳಕೆ ಇದ್ದಿರ್ಬೋದು, ಕ್ರಿಮಿನಾಶಕಗಳ ಬಳಕೆ ಇದ್ದಿರ್ಬೋದು ಅಥವಾ ಕೀಟನಾಶಕಗಳಿದ್ದಿರ್ಬೋದು ಅಥವಾ ಉತ್ತಮ ತಳಿಯ ಬೀಜಗಳನ್ನು, ಇವುಗಳು ಯಾವುದೂ ಕೂಡ ಬಳಸದೇನೆ ನಾವು ಹಳೆಯ ತಳಿಗಳನ್ನೇ ಮುಂದುವರಿಸ್ಕೊಂಡು ಬಂದಿರುವಂಥದ್ದು ಒಂದು ಪುರಾತನ ಕೃಷಿ ಪದ್ಧತಿಗೆ ಬೆಸ್ಟ್ ಎಕ್ಸಾಂಪಲ್ ಆಗಿದ್ದಿರುತ್ತದೆ. ಸೊ ಹಾಗಾಗಿ ನಾವು ಎಷ್ಟೇ ಉಳುಮೆ ಮಾಡಿದರೂ ಕೂಡ ನಮ್ಮ ಹತ್ರ ಅಧಿಕ ಇಳುವರಿಯ ಪ್ರಮಾಣ ತಗೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ್ಯಂಡ್ ಪಾಯಿಂಟ್ ನಂಬರ್ 3, ಮಿತಿ ಮೀರಿದ ಜನಸಂಖ್ಯೆ. ಇಂಡಿಯಾ ಆಸ್ ಎ ವರ್ಲ್ಡ್ ಲಾರ್ಜೆಸ್ಟ್ ನಂಬರ್ 2 ಯಾವುದರಲ್ಲಿ ಪಾಪ್ಯುಲೇಷನಲ್ಲಿ ಅಲ್ವಾ, ಜನಸಂಖ್ಯೆಯಲ್ಲಿ ಭಾರತಕ್ಕೆ ಎರಡನೇ ಸ್ಥಾನ ಇದೆ, ಜಗತ್ತಿನಲ್ಲಿ ಎರಡನೇ ಸ್ಥಾನ ಇದೆ. ಜನಸಂಖ್ಯೆ ತೀವ್ರಗತಿಯಲ್ಲಿ ಏರ್ತಾ ಇರೋದರಿಂದಾಗಿ ಒಂದು ಪಾವರ್ಟಿ, ಇನ್ನೊಂದು ಯಾವುದು ಅನ್ಎಂಪ್ಲಾಯ್ಮೆಂಟ್ ಇದ್ದಿರ್ಬೋದು, ಅನಂತರ ಇಲ್ಲಿಟ್ರೆಸಿ ಇದ್ದಿರ್ಬೋದು, ಇವುಗಳೆಲ್ಲ ಪ್ರತಿ ಮನೆ ಮನೆಯಲ್ಲಿಯೂ ಕೂಡ ಮನೆ ಮಾಡಿರುವಂಥದ್ದು ಒಂದು ಪ್ರಮುಖವಾಗಿರುವಂಥ ಕಾರಣ ಆಗಿದ್ದಿರ್ತದೆ. ಯಾವುದಕ್ಕೆ? ಮಿತಿ ಮೀರಿದ ಜನಸಂಖ್ಯೆಯಿಂದಾಗಿ. ಅಂದರೆ ಆರ್ಥಿಕ ಅಭಿವೃದ್ಧಿಗೆ ಇದು ಹೇಗೆ ಮಾರಕ ಆಗಿದ್ದಿರ್ತದೆ ಅಂತ ಕೇಳಿದ್ರೆ ಒಂದು ಆಹಾರದ ಕೊರತೆಯನ್ನು ಉಂಟು ಮಾಡುವಂಥದ್ದು, ಇದರಿಂದ ಬಡತನ ಆಗ್ತದೆ, ಅನಂತರ ಅನಕ್ಷರತೆ ಇದ್ದಿರ್ಬೋದು, ಉದ್ಯೋಗದ ಕೊರತೆ ಇದ್ದಿರ್ಬೋದು, ಅನಂತರ ತಾಂತ್ರಿಕತೆಯ ಅಭಾವ ಇದ್ದಿರ್ಬೋದು, ಎಲ್ಲ ಅಂಶಗಳಲ್ಲಿ ಕೂಡ ಜನಸಂಖ್ಯೆ ಅನ್ನುವಂಥದ್ದು ಇವತ್ತು ತಲೆದೋರಿರುವಂಥದ್ದು. ಮಿತಿ ಮೀರಿ ಬೆಳೀತಾ ಇರುವಂಥ ಜನಸಂಖ್ಯೆ ಭಾರತದ ಆರ್ಥಿಕ ಅಭಿವೃದ್ಧಿಗೂ ಒಂದು ಮಾರಕವಾಗಿ ನಿಂತಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆ್ಯಂಡ್ ಪಾಯಿಂಟ್ ನಂಬರ್ 4, ಬಂಡವಾಳದ ಕೊರತೆ, ಲ್ಯಾಕ್ ಆಫ್ ಕ್ಯಾಪಿಟಲ್. ನಮ್ಮಲ್ಲಿ ಬಂಡವಾಳದ ಕೊರತೆ ಇದೆ, ಭಾರತೀಯ ಅರ್ಥವ್ಯವಸ್ಥೆಯಲ್ಲಿ ಬಂಡವಾಳದ ಕೊರತೆ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಬಂಡವಾಳ ಯಾಕೆ ಬೇಕು, ಕ್ಯಾಪಿಟಲ್ ಯಾಕೆ ಬೇಕು ಅಂತ ಕೇಳಿದ್ರೆ ಒಂದು ಅಭಿವೃದ್ಧಿ ಚಟುವಟಿಕೆಗಳಿಗೆ ಹೂಡಿಕೆಯನ್ನು ಮಾಡಲಿಕ್ಕೆ ಅಥವಾ ಸಾರ್ವಜನಿಕ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸರ್ಕಾರ ಹೂಡಿಕೆಯನ್ನು ಮಾಡಬೇಕು ಅಂತಂದರೆ ಪ್ರಮುಖವಾಗಿ ಬಂಡವಾಳ ಬೇಕು. ಆ ಬಂಡವಾಳನೇ ಇಲ್ಲ ಅಂತಂದರೆ ಸಾರ್ವಜನಿಕ ಕ್ಷೇತ್ರ ಹೇಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಹೇಳಿ. ಸೊ ಹಾಗಾಗಿ ಬಂಡವಾಳದ ಕೊರತೆ ಇವತ್ತು ಗ್ರಾಮೀಣ ಪ್ರದೇಶದಿಂದ ಹಿಡಿದು ಅರ್ಬನ್ ಏರಿಯಾ ಕಡೆ ಅಂದರೆ ನಗರ ಪ್ರದೇಶದಲ್ಲಿಯೂ ಕೂಡ ಇವತ್ತು ಕ್ಯಾಪಿಟಲ್ನ ಕೊರತೆಯನ್ನು ನಾವು ಕಾಣ್ತಾ ಇದ್ದೀವಿ. ಭಾರತೀಯ ಅರ್ಥವ್ಯವಸ್ಥೆಗೆ ಪ್ರಮುಖವಾಗಿ ಇವುಗಳು ಕೂಡ ಮಾರಕವಾಗಿರುವಂಥ ಒಂದು ಸಮಸ್ಯೆ ಆಗಿರುತ್ತದೆ. ಆ್ಯಂಡ್ ಪಾಯಿಂಟ್ ನಂಬರ್ 5, ತಾಂತ್ರಿಕತೆಯ ಅಭಾವ. ಟೆಕ್ನಾಲಜಿ ನಮ್ಮಲ್ಲಿ ಬ್ಯಾಕ್ವರ್ಡ್ ಇರುವಂಥದ್ದನ್ನು ನಾವು ಕಾಣ್ತೀವಿ. ಟೆಕ್ನಿಕಲ್ ವಿಹಾ ಬ್ಯಾಕ್ ಅಂದರೆ ಬೇರೆ ಕಂಟ್ರಿಗಳಿಗೆ ಕಂಪೇರ್ ಮಾಡಿ ನೋಡಿದಾಗ ತಾಂತ್ರಿಕತೆ ಅನ್ನುವಂಥದ್ದು ನಮ್ಮಲ್ಲಿ ತೀರಾ ಹಿಂದುಳಿದಿರುವಂಥದ್ದನ್ನು ನಾವು ಕಾಣ್ತೀವಿ. ಫಾರ್ ದಿ ಎಕ್ಸಾಂಪಲ್, ಇವಾಗ ಚೈನಿ ವಸ್ತುಗಳನ್ನು, ಚೈನಿ ಪ್ರೊಡಕ್ಟ್ಸನ್ನು ನಾವು ನೋಡಿ, ಎವ್ರಿ ಮನೆಯಲ್ಲಿಯೂ ಕೂಡ, ಪ್ರತಿ ಮನೆಯಲ್ಲಿಯೂ ಕೂಡ ಒಂದಲ್ಲ ಒಂದು ಚೀನಿ ಪ್ರೊಡಕ್ಷನ್ನ ನಾವು ಕಾಣ್ತೀವಿ. ಅದರರ್ಥ ಅವರು ಟೆಕ್ನಿಕಲಿ ಅಷ್ಟು ಫಾರ್ವರ್ಡ್ ಆಗಿದ್ದಾರೆ, ಅಷ್ಟು ಇಂಪ್ರೂವ್ ಆಗಿದ್ದಾರೆ ಅಂತ ಅರ್ಥ. ನಮ್ಮಲ್ಲಿ ನಾವು ಟೆಕ್ನಿಕಲಿ ಹಿಂದಿದ್ದೀವಿ, ನಮ್ಮಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡೋಕ್ಕಾಗಲ್ಲ ಅಂತಲ್ಲ, ಆಗುತ್ತೆ, ಬಟ್ ಪ್ರೊಡಕ್ಷನ್ ಕಾಸ್ಟ್ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆಟೋಮೆಟಿಕ್ಲಿ ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ, ಆಮದು ಮಾಡ್ಕೊಳ್ತಾ ಇದ್ವಿ. ನಮ್ಮಲ್ಲಿ ತಗೊಳ್ಳುವಂಥ ವೆಚ್ಚದ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಬೇರೆ ರಾಷ್ಟ್ರಗಳ ಕಡೆಯಿಂದ ಏನು ಮಾಡುವಂಥದ್ದು, ಆಮದು ಮಾಡ್ಕೊಳ್ಳುವಂಥದ್ದು. ಸೊ ಹಾಗಾಗಿ ತಾಂತ್ರಿಕತೆ ಯಾವಾಗ ಬೆಳವಣಿಗೆ ಆಗುತ್ತೆ ಆವಾಗ ಆಟೋಮೆಟಿಕ್ಲಿ ಇಂಪೋರ್ಟ್ ಕಡಿಮೆಯಾಗಿ ಎಕ್ಸ್ಪೋರ್ಟ್ ಏನಾಗ್ಬೋದು, ಇನ್ಕ್ರೀಸ್ ಆಗುವಂಥ ಸಾಧ್ಯತೆಗಳಿವೆ. ಇದು ಒಂದು ಕೂಡ ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಂಟಿಕೊಂಡಿರುವಂಥ ಸಮಸ್ಯೆ. ಆ್ಯಂಡ್ ನಂಬರ್ 6, ಉದ್ಯಮ ಸಾಹಸಿಗಳ ಅಭಾವ. ಉದ್ಯಮ ಸಾಹಸಿಗಳ ಅಭಾವ, ನಮ್ಮಲ್ಲಿ ಉದ್ಯಮ ಸಾಹಸಿಗಳಿದ್ದಾರೆ, ಎಂಥವ್ರು ಅಂತ ಕೇಳಿದ್ರೆ ವಿಜಯ್ ಮಲ್ಯ ಅಂತ ಸಾಹಸಿಗಳಿದ್ದಾರೆ, ಅಂದರೆ ಪಂಗನಾಮ ಹಾಕುವಂಥ ಸಾಹಸಿಗಳೇ ವಿನಃ ಯಶಸ್ವಿ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ನ ಕೊರತೆ ಆ್ಯಸ್ ಎ ಇಂಡಿಯನ್ ಇಕನಾಮಿಯಲ್ಲಿ ಕಾಣುವಂಥದ್ದು ನಾವು ಕಾಣ್ತೀವಿ. ಅಂದರೆ ಭಾರತದಲ್ಲಿ ದೃಢವಾಗಿರುವಂಥ ಒಂದು ಪ್ಲ್ಯಾನಿಂಗನ್ನು ಇಟ್ಕೊಂಡು, ಡಿಸಿಷನನ್ನು ತಗೊಂಡು, ಒಂದು ಗುಡ್ ಎಂಟರ್ಪ್ರಿನಿಯರ್ ತಲೆ ಎತ್ತುವಂಥದ್ದು ನಾವು ಕಾಣೋದಿಲ್ಲ. ಸೊ ಹಾಗಾಗಿ ಉದ್ಯಮ ಸಾಹಸಿಗಳು ನಮ್ಮಲ್ಲಿ ತೀರಾ ಕೊರತೆಯಲ್ಲಿರುವಂಥದ್ದನ್ನು ನಾವು ಕಾಣ್ತೀವಿ.
एंड पॉइंट नंबर सेवन हणकासिन संस्थेगळ कोरते हणकासिन संस्थेगळ कोरते फिनान्शियल सिस्टम विल बी बैक इरुवंतदन्न नावु काणुत्तीवि नम्मल्लि इवत्तु नोट चेंजिंग अंत जीएसटी अंत इन्नेल्ल चेंजेस माडिद्रू कूड इवत्तु ಹಣಕಾಸಿನ ಸಂಸ್ಥೆಗಳ ಕೊರತೆ ಇದೆ ಲಭ್ಯ ಇರುವಂತಹ ಹಣಕಾಸಿನ ಸಂಸ್ಥೆಗಳು ಕೂಡ ಕೆಲವೊಂದು ಬೇಕಾಗಿರುವಂತಹ ಅಭಿವೃದ್ಧಿ ಚಟುವಟಿಕೆಗಳಿಗೆ ಸಾಲ ಸೌಲಭ್ಯಗಳನ್ನು ಸುಲಭ ರೀತಿಯಲ್ಲಿ ಕೊಡುವಂತಹ ವ್ಯವಸ್ಥೆ ನಮ್ಮಲ್ಲಿಲ್ಲ ಒಂದು ಸಾಲ ತಗೋಬೇಕು ಅಂತಂದ್ರೆ 100 ಸರಿ ತಿರುಗಾಡೋದು ಸಾಲನೇ ಬೇಡ ಅಂತ ಬಿಟ್ಬಿಡೋದು ಆ ರೀತಿಯ ವ್ಯವಸ್ಥೆ ನಮ್ಮಲ್ಲಿ ಇವತ್ತು ಕಾಣ್ತೀವಿ ಅಂದ್ರೆ ಇರುವಂತಹ ಹಣಕಾಸಿನ ಸಂಸ್ಥೆಗಳು ಕೂಡ ಸರಿಯಾಗಿ ಸಮರ್ಪಕವಾಗಿ ಜನರಿಗೆ ತಲುಪ್ತಾ ಇಲ್ಲ ಅನ್ನುವಂಥದ್ದು ಒಂದು ವಿಷಾದನೀಯವಾಗಿರುವಂತಹ ಒಂದು ಸಂಗತಿ ಆಗಿರುತ್ತದೆ ಅಂಡ್ ಪಾಯಿಂಟ್ ನಂಬರ್ 8 ಕಾರ್ಮಿಕರ ಅದಕ್ಷತೆ ದಕ್ಷವಾಗಿ ಕಾರ್ಮಿಕರು ಇವತ್ತು ಕೆಲಸ ಮಾಡುವಲ್ಲಿ ನಮ್ಮಲ್ಲಿ ಇಲ್ಲ ಅದಕ್ಷವಾಗಿ ನಾವು ಕೆಲಸ ಮಾಡ್ತೀವಿ ಅನ್ನುವಂಥವ್ರ ಸಂಖ್ಯೆ ಇವತ್ತು ಕಡಿಮೆ ಇದೆ ಕಾರ್ಮಿಕರ ಅದಕ್ಷತೆಗೆ ಕಾರಣ ಅಂತಂದ್ರೆ ಅಪೌಷ್ಟಿಕತೆ ಆಹಾರದ ಸಮರ್ಪಕವಾಗಿ ಕೊರತೆ ಪೂರೈಕೆ ಆಗದೇ ಇರುವಂಥದ್ದು ಒಂದು ಪ್ರಮುಖವಾಗಿರುವಂಥ ಕಾರಣ ಕೆಲವೊಂದು ಕಾರಣಗಳೇನಪ್ಪಾ ಅಂತ ಕೇಳಿದ್ರೆ ಫಾರ್ ಎಕ್ಸಾಂಪಲ್ ಇವಾಗ ಬಡತನ ಇದೆ ಅಂತ ಇಟ್ಕೊಳ್ಳಿ ಬಡತನ ಇದ್ದಾಗ ಆಸ್ ಎ ಹೆಲ್ದಿ ಇದ್ದಿರ್ಬೋದು ಅಥವಾ ಅವನೊಬ್ಬ ಆರೋಗ್ಯದ ವ್ಯಕ್ತಿ ಎಷ್ಟು ಅವರ್ಸ್ ದುಡಿಬೇಕು ಅಂತ ಕೇಳಿದ್ರೆ ಆಸ್ ಎ ಇಂಡಿಯನ್ ಕಂಟ್ರಿಯಲ್ಲಿ ಅಥವಾ ಈ ಒಂದು ವಾತಾವರಣಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಅವರ್ಸ್ ದುಡಿಬೇಕು ಅಂತ ಕೇಳಿದ್ರೆ 8 to 10 hours ದುಡಿಬಹುದು ಒಬ್ಬ ಆರೋಗ್ಯಿತ ವ್ಯಕ್ತಿ 8 to 10 hours ದುಡಿಬಹುದು ಬಡತನದಲ್ಲಿ ಬೆಂದು ಕೆಲವೊಬ್ಬರು ಏನು ಮಾಡ್ತಾರೆ 8 to 10 ಬಿಟ್ಟು 10 to 15 15 to 16 ಈ ಡೇ ಡ್ಯೂಟಿ ಮಾಡಿದರೆ ನೈಟ್ ಡ್ಯೂಟಿಯನ್ನು ಮಾಡುವಂಥದ್ದು ಈ ರೀತಿಯ ಕೃತಿಗಳನ್ನು ನಾವು ನೋಡ್ತೀವಿ ಸೊ ಇದರಿಂದ ಏನಾಗುತ್ತೆ ಅಂತ ಕೇಳಿದ್ರೆ ಅವರ ದಕ್ಷತೆಯನ್ನು ಕಳೆದುಕೊಳ್ತಾರೆ ಅದಕ್ಷವಾಗಿ ದುಡಿಯುವಂಥ ಕಾರ್ಮಿಕರಾಗಿಬಿಡ್ತಾರೆ ಅಂದರೆ ಬಡತನದಲ್ಲಿ ಬೆಂದಿರುವಂಥ ಕಾರ್ಮಿಕರೆಲ್ಲರೂ ಕೂಡ ಸಾಮಾನ್ಯವಾಗಿ ಅದಕ್ಷವಾಗಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ ಸೊ ಈ ಅಂಶಗಳು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಅಡ್ಡಿಯಾಗಿರುವಂಥ ಅಂಶಗಳು ಯಾವುದು ಆರ್ಥಿಕ ಅಂಶಗಳಲ್ಲಿ ಮಿತಿಮೀರಿದ ಕೃಷಿ ಅವಲಂಬನೆ ಪುರಾತನ ಕೃಷಿ ಪದ್ಧತಿ ಮಿತಿಮೀರಿದ ಜನಸಂಖ್ಯೆ ಬಂಡವಾಳದ ಕೊರತೆ ತಾಂತ್ರಿಕತೆಯ ಅಭಾವ ಉದ್ಯಮ ಸಾಹಸಿಗಳ ಅಭಾವ ಹಣಕಾಸಿನ ಸಂಸ್ಥೆಗಳ ಕೊರತೆ ಆ್ಯಂಡ್ ಕಾರ್ಮಿಕರ ಅಧ್ಯಕ್ಷತೆ ಇನ್ನೂ ಒಂದು 4-5 ಇದೇ ಅಂಶದಲ್ಲಿದೆ ಯಾವುದು ಆರ್ಥಿಕ ಅಂಶದಲ್ಲಿ ಇನ್ನೂ ಒಂದು 4-5 ಪಾಯಿಂಟ್ಸ್ಗಳು ನಾವು ನೋಡ್ತೀವಿ ದಿಸ್ ಪಾಯಿಂಟ್ ವಿಲ್ ಬಿ ಸೀನ್ ಇನ್ ನೆಕ್ಸ್ಟ್ ಕ್ಲಾಸಸ್ ಓಕೆ ಥ್ಯಾಂಕ್ ಯು